ಮೇಲಿನ ಸ್ವಲ್ಪ ಟೆಸ್ಟ್ ಮಾಡು. ಇಲ್ಲ ಇದೆಯಾ ಅದು ಮೇಲಿನ ಕ್ಲೀನ್ ಕಳ್ಳಕ್ಕೆ ಪೆನ್ ಇದೆ, ಮತ್ತು ಪೆನ್ ಹಾಳಾಗ್ಬಿಡುತ್ತೆ ಅಂತ ಮೇಲಿಂದ ಕಳ್ದು ಉಲ್ಟ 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 ಇಟ್ಕೊಳ್ಳಿ. ಇಲ್ಲಿ ರಬ್ಬರ್ ಅದ್ರಾಗ ಹೋಗ್ರಿ ಹೆಂಗೆ ಮಾಡಿದ್ರಿ ಕಲ್ಲಲ್ಲ ಏನು ಕೊಡಲಿ ಸ್ವಿಚ್ ಇದು ಲೈಟ್ ಆನ್ ಆದರೆ ಮಿಷಿನ್ ಆನ್, ಇಲ್ಲಾಂದರೆ ಕಂಪ್ಲೀಟ್ ಆಫ್ ಇರುತ್ತೆ. ಓಕೆ ದಾರ ಇಲ್ಲ ಹಾಕಿ ಅದು ಕ್ಯಾಪ್ ಇದು ಆಗಿ ಸ್ಟಾಪರ್. ಓಕೆ, ಇಲ್ಲಿ ಬಾಬಿನ್ ಕೇಸಲ್ಲಿ ಬಾಬಿನ್ ಸತ ಗೊತ್ತಾಯಿದೆ ನಿಮಗೆ. ಬಾಕ್ಸ್ನ ಇದು ಆಚೆ ತೆಗೆದ್ರೆ ಹೀಗಿರುತ್ತೆ, ಇಲ್ಲಾಂದರೆ ಆಚೆ ಬರುತ್ತೆ. ಪ್ರೆಸ್ ಮಾಡಿ ಜಸ್ಟ್ ಈಗ ಮಾಡಿ, ಇಲ್ಲಿ ಬಾಬಿನ್ ಕೇಸ್ ಇದೆ, ಇದನ್ನ ಈಗ ಪ್ರೆಸ್ ಮಾಡಿ ಆಚೆ ತಗೊಳ್ಳಿ. ಇದು ಬಾಬಿನ್ ಸತ ಗೊತ್ತಾಯ್ತಾ ನಿಮಗೆ? ನೀವೊಂದು ಸಲ ಹೇಳಿ, ಮರ್ತೋಗಿದ್ದೀನಿ. ಹೇಳಿದ್ರು ಅವರು. ಬನ್ನು ಒಂದು ಸ್ಮಾಲ್ ಚೇರ್ ಕೊಡೆ ನನಗೆ. ಬಾವಿನ ಫಸ್ಟ್ ಇಲ್ಲಿ ಇಡಿ, ಪ್ರೆಸ್ ಮಾಡಿದ್ರು ನೋಡಿ. ಅದಾದಮೇಲೆ ಇಲ್ಲಿ ನಂಬರ್ಸ್ ಇದೆ ನೋಡಿ ಮೇಲೆ. 1 ಇಲ್ಲಿಂದ ಆ್ಯಂಟಿ ಕ್ಲಾಕ್ ವೈಸು, ಮತ್ತು ಲೆಫ್ಟಿಂದ 4 ರೌಂಡ್ ಟೈಟ್ ಮಾಡಿ ಇಲ್ಲಿ. ಹಾಗೆ ಹಾಂ. ಮತ್ತು ಅದನ್ನು ರೈಟಿಗೆ ಪುಷ್ ಮಾಡಿ. ದಾರ ಪುಷ್ ಮಾಡಿ ಇದನ್ನು ಪ್ರೆಸ್ ಮಾಡಿದ್ರೆ ಕಾಲಲ್ಲಿ ಬಾಬಿನ್ ಸುತ್ಕೊಳ್ಳುತ್ತೆ. ಈಗ ಮಿಷಿನ್ ವರ್ಕ್ ಆಗಲ್ಲ ಟೈಮಿಗೆ. ಬಾಬಿನ್ ಮಾತ್ರ ಸುತ್ಕೊಂಡಿಲ್ಲ. ನೀವು ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀರಾ? ಹೌದು, ಬಿಟ್ಟರೆ ಸ್ಟಾಪ್ ಆಗುತ್ತೆ. ಮತ್ತೆ ಅದನ್ನು ಲೆಫ್ಟಿಗೆ ತಳ್ಳಿ ಆಚೆ ತಗೊಳ್ಳಿ. ಇದು ಕಟರ್, ಇದು ಕಟ್ ಮಾಡೋದಕ್ಕೆ. ಬಾಬಿನ್ ಕೇಸಲ್ಲಿ ಈಗ ಹಾಕ್ಬಿಟ್ಟು ಒಂದು ನಿಮಿಷ ನಿಧಾನಕ್ಕೆ ಹಾಕಿ ತೆಗೀರಿ. ಕೇಸಲ್ಲಿ ದಾರನ ಈಗ ಹಾಕಿ. ಓಕೆ, ಈ ಕಟಿಂಗ್ ಇದೆಯಲ್ಲ, ಆ ಕಟಿಂಗಲ್ಲಿ ಈಗ ತಗೊಂಡು ಇದು ಎರಡರ ಮಧ್ಯೆ ಈಗ ತಗೋಬೇಕು. ದಾರ ಈಗ ಬಿಡಿ. ಇಲ್ಲಿ ಕಟಿಂಗ್ ಕಾಣುತ್ತೆ ನೋಡಿ, ಗ್ರೂ ಮೇಲೆ. ಗ್ರೂಗೆ ಈ ಕಡ್ಡಿ ಸ್ಟ್ರೈಟಾಗಿ ಕುತ್ಕೋಬೇಕು. ಬಾಬಿಂದು ಸ್ಟ್ರೈಟಾಗಿ ಇಟ್ಟು ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡಿದ್ರೆ ಟಕ್ ಅಂತ ಸೌಂಡ್ ಬರುತ್ತೆ. ಆ ಸೌಂಡ್ ಬಂದಾಗ ಲಾಕ್ ಆಗಿದೆ ಅಂತ ಕ್ಲೋಸ್ ಮಾಡಿ. ಅಷ್ಟೇ, ಅದು ಬಾಬಿನ ಕೆಲಸ. ಕೇಸ್ದು ಮುಗೀತು, ಅಷ್ಟೇ ಮುಗಿದ. ದಾರ ಎತ್ಕೋಬೇಕು. ಓಕೆ, ಇವಾಗ ಮಿಷಿನ್ಗೆ ಹಾಕೋದಕ್ಕೆ ಇಲ್ಲಿ ಒಂದು ರೌಂಡ್ ಹಾಕಿದೀವಲ್ಲ, ಹೌದು, ಇದು ಆಚೆ ತೆಗೆದ್ಬಿಡಿ. ತೆಗಿಬೇಕು. ಇದು ಬಾಬಿನ್ ಸುತ್ತೋದಕ್ಕೆ ಮಾತ್ರ. ಮಿಷಿನ್ಗೆ ಹಾಕೋದಕ್ಕೆ ಇಲ್ಲಿ ನಂಬರ್ ಇದೆ. 1 2 ಇಲ್ಲಿ 2 3 4. ಇದಾದ್ಮೇಲೆ ಇಲ್ಲ ಸಿಂಗ್ ತಗೊಂಬಂದ್ರೆ ಇಲ್ಲಿ 5 ಇದೆ ನೋಡಿ. ಇಲ್ಲಿ ಆರೋ ಮಾರ್ಕ್ ಇದೆ. ಇಲ್ಲೊಂದು ಲಿವರ್ ಇದೆಯಲ್ಲ, ಯಾವಾಗ ಈ ಲಿವರ್ ಇಲ್ಲಿ ಇರಲ್ಲ, ಮೇಲೆ ಕಡೆ ಆಕ್ಷನ್ ಆಗ್ತಾ ಇರುತ್ತೆ. ಇದು ಸೂಜಿ ಎಷ್ಟು ಮೇಲೆ ಹೋಗುತ್ತೆ ಅಷ್ಟು ಮೇಲೆ ತಗೊಳ್ಳಿ. ಫುಲ್ ಮೇಲೆ ತಗೊಂಡು ರೈಟಿಂದ ಲೆಫ್ಟಿಗೆ ತಗೊಂಡು ಬರ್ಬೇಕು. ಹಾಗೆ ಕೆಳಗಡೆ ಬನ್ನಿ. ಇಲ್ಲೊಂದು ಕಟಿಂಗ್ ಇದೆ ನೋಡಿ, ಒಂದು ಪಟ್ಟಿ ಥರ ಇದೆಯಲ್ಲ ಅದು. ಜಸ್ಟ್ ಈಗ ಹಾಕಿ ಅದ್ರೊಳಗೆ ಹಾಕಿದ್ರಿ ಅಷ್ಟೇ. ಅಷ್ಟೇ. ನೀವು ಇವಾಗ ಇದ್ರೊಳಗಡೆಯಿಂದ ದಾರ ಬಂದಿಲ್ಲ ಅಂದರೆ ಕೆಳಗಡೆ ದಾರ ಮೇಲೆ ಬರಲ್ಲ, ಎಲ್ಲ ಅಲ್ಲೇ ಸ್ಟ್ರಕ್ ಆಗುತ್ತೆ. ಇದೊಂದು ಮಾತ್ರ ಮೇನ್ ಇಂಪಾರ್ಟೆಂಟ್ ನೋಡ್ಕೋಬೇಕು. ಇದು ಯಾವಾಗ ಇಲ್ಲಿರಲ್ಲ, ಈ ಚಕ್ರ ಯಾವಾಗೂ ನಿಮ್ಮ ಕಡೆನೇ ತಿರುಗಿಸ್ಬೇಕು, ಹಿಂದೆ ತಿರುಗಿಸ್ಬಾರ್ದು. ನಮ್ಮ ಕಡೆ. ಓಕೆ, ಇವಾಗ ಸೂಜಿಗೆ ಕೈಯಿಂದ ಹಾಕ್ತೀರಾ ಅಂದರೆ ಮುಂದೆಯಿಂದ ಹಾಕೋದು. ಫ್ರಂಟಿಂದ ಇದೆಯಾ? ಫ್ರಂಟಿಂದ ಬ್ಯಾಕು. ಓಕೆ, ಆಟೋ ಥ್ರೆಡಿಂಗ್ ಮಾಡೋದಕ್ಕೆ ಸೂಜಿ ಎಷ್ಟು ಮೇಲೆ ಹೋಗುತ್ತೆ ಅಷ್ಟು ಮೇಲೆ ತಗೊಳ್ಳಿ. ಫುಲ್ ಮೇಲಕ್ಕೆ ಎತ್ಕೋಬೇಕು. ಫುಲ್ ಮ್ಯಾಕ್ಸಿಮಮ್. ಇಲ್ಲಿದೆ ನೋಡಿ ಕಟ್ಟರು. ಫಸ್ಟ್ ಇದಕ್ಕೆ ಹಾಕಿ ಇದನ್ನು ಪೂರ್ತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಇದು ಎರಡರ ಮಧ್ಯೆ ನಾವು ಪ್ರೆಸ್ ಮಾಡಿ ಹಿಡ್ಕೊಂಡ ತಕ್ಷಣ ಅದು ಆ ಕಡೆ ಹೋಯ್ತಾ? ಹೌದು. ಇದು ಎರಡರ ಮಧ್ಯೆ ಹಿಂಗೆ ಇಟ್ಕೊಂಡು ಬಿಡಬೇಕಾದ್ರೆ ಕೈಯಲ್ಲಿರೋ ದಾರ ಮತ್ತು ಇದು ಎರಡು ಒಂದೇ ಸಮ ಬಿಡಬೇಕು, ಒಂದೇ ಸಲ ಬಿಡಬೇಕು. ನೋಡಿ ಇಲ್ಲಿ ಲೂಪ್ ಬಂತು ನೋಡಿ, ಬಂತು. ಅದನ್ನ ಹಿಂದೆ ಹೇಳ್ಕೊಳ್ಳೋದು. ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಫಸ್ಟು ಇದಕ್ಕೆ ಹಾಕಿ ಇದನ್ನ ಪೂರ್ತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ.
ಇದು ಎರಡರ ಮಧ್ಯೆ ಕೊಟ್ಟು ಎರಡು ಒಂದೇ ಸಮ ಬಿಡಿ. ಆವಾಗ ಲೂಪ್ ಆಚೆ ಬರುತ್ತೆ. ನಾವು ಹೇಳ್ಕೋಬೇಕು ಅದನ್ನು. ಕಟ್ಟಾಗಿ ದಾರ ಸರಿ ಇಲ್ವಾ ಅದು? ನಾನು ಈ ಥ್ರೆಡ್ ಯೂಸ್ ಮಾಡಲೇಬಾರ್ದ? ಇದು ಇವ್ರು ಕೊಟ್ಟಿದ್ದು ಚೆನ್ನಾಗಿದೆ ಅಲ್ವಾ ಗೊತ್ತಿಲ್ಲ. ಇದು ಸೂಜಿ ಹಂಗಂದ್ರೆ ಹೋಲು ಹಿಂಗಿಂದ ಹಾಕೋದಿದೆಯಾ? ನಮ್ದು ಮೊದಲು ಹಿಂಗಿಂದ ಹಿಂಗ್ ಬರ್ತಿತ್ತು, ಲೆಫ್ಟ್ ಇಂದ ರೈಟ್ಗೆ ಫ್ಲಾಟ್ ಇರುತ್ತಲ್ವಾ ಸೂಜಿನಲ್ಲಿ, ಅದು ಎಲ್ಲಿ ಯಾವ ಕಡೆ ಹಾಕ್ತಿದ್ರಿ? ಒಳಗಡೆ ಹಾಕ್ತಾ ಇದ್ರಿ? ಹಿಂಗೆ ಅದನ್ನೇ ಇದರಲ್ಲಿ ಹಿಂದಕ್ಕೆ ಹಾಕ್ಬೇಕು, ಅವಾಗ ಮುಂದಕ್ಕೆ ಬರುತ್ತೆ. ಅದಕ್ಕೆ ಹೋಲ್ ಇದೆ ಹಿಂಗಿದೆ. ಹೌದು, ಆ ಫ್ಲಾಟ್ ಹಿಂದೆ ಹೋಗುತ್ತೆ. ಸರಿ ಸರಿ. ಒಂದು ರೌಂಡ್ ತಿರುಗಿಸಿ ಕೆಳಗಡೆ ದಾರ ಮೇಲೆ ಬರುತ್ತೆ, ಎರಡು ತಗೊಂಡು ಹಿಂದೆ ಬಿಟ್ಬಿಡಿ. ಈಗ ರೆಡಿ ಆಯ್ತು. ಇದಿಷ್ಟು ಮಿಷಿನ್ ದಾರ ಹಾಕೋದು, ಇದಿಷ್ಟು ಕರೆಕ್ಟ್ ಮಾಡಿದ್ರೆ ಇನ್ನೇನೇ ಸ್ಟಿಚ್ ಮಾಡಿದ್ರು ಕರೆಕ್ಟಾಗಿ ಬರುತ್ತೆ. ಅಂದರೆ ಹಳೆ ಮಿಷಿನ್ ನಮ್ಮದು, ನಾವು ಹೊಲಿತಾ ಇದ್ದಿದ್ದು. ಇದು ಹೊಸ ಟೈಪ್ ಇದೆಯಲ್ಲ, ಅದಕ್ಕೆ ಏನಿಲ್ಲ, ಎಲ್ಲ ಸೇಮ್ ಇದೆ, ಡಿಫ್ರೆನ್ಸ್ ಎಲ್ಲ ಏನಿಲ್ಲ. ಬಾಬಿನ್ ಕೇಸ್ ಹಾಕೋದು ತೆಗಿಯೋದು ಎಲ್ಲ ಸೇಮ್ ಸೇಮ್. ಹೌದು, ಅದರಲ್ಲಿ ಹಿಂಗೆ ಹಾಕ್ತಿದ್ವಿ ನಾವು, ಹಿಂಗೆ ಈಗ ಲೆಫ್ಟಿಂದ ರೈಟ್ಗೆ ಹಾಕ್ತಿದ್ವಿ ಎಲ್ಲ ಬಾಬಿನ್. ಇವಾಗ ಸೂಜಿ ಓಲ್ ಮುಂದೆ ಇರೋದ್ರಿಂದ ಬಾಬಿನ್ ಕೇಸು ಮುಂದೆನೇ ಹೋಗುತ್ತೆ. ಅದಕ್ಕೆ ಅವು ಎರಡು ಸೇಮ್ ಇದಾವಲ್ಲ ಅಂದರೆ. ಓಕೆ, ಅದರಲ್ಲಿ ಸೈಡ್ಗೆ ಹಾಕ್ತಿದ್ದು ಅದಕ್ಕೆ ಸೂಜಿ ಸೈಡಿಗೆ ಬರೋದು. ಹೌದು, ಕರೆಕ್ಟಾ? ಹಾಗೆ ಅದು. ಇದು ಬಂದ್ಬಿಟ್ಟು ದಾರ ಏನಾದ್ರು ಲೂಸು ಟೈಟ್ ಬಂದರೆ ಅಡ್ಜಸ್ಟ್ ಮಾಡೋದಕ್ಕೆ. ಇದು ಯಾವಾಗೂ 4ರಲ್ಲಿ ಕರೆಕ್ಟ್ ಇರುತ್ತೆ, ಇದನ್ನೇನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಸ್ಟಿಚಿಂಗು ಮತ್ತು ಜಿಗ್ಜಾಗು ಡಿಸೈನ್ಸ್ಗೆಲ್ಲ ಚೇಂಜ್ ಮಾಡ್ಕೋಬೇಕು. ಇದನ್ನ ಬಿಡ್ತಂತೀವಿ, ಅಂದರೆ ಒಂದು ಡಿಸೈನ್ ಹೌದು, ಅಗಲ ಡಿಸೈನ್ ಮಾಡ್ಬೇಕಾದ್ರೆ ಯೂಸ್ ಆಗುತ್ತೆ. ನಾರ್ಮಲ್ ಮಾಡಬೇಕಾದ್ರೆ ಸೊನ್ನೆಗೆ ಇಟ್ಕೋಬೇಕು. ನಾರ್ಮಲ್ ಸ್ಟಿಚಿಂಗಿಗೆ 0. ಇದು ಸ್ಟಿಚ್ ದೊಡ್ಡದು ಚಿಕ್ಕದು ಮಾಡೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. 0ಯಿಂದ 4ವರೆಗೂ ಎಷ್ಟು ಬೇಕಷ್ಟು ಇಟ್ಕೋಬಹುದು. ನಾವು 3 ಇಡೋದಲ್ವಾ? ನಿಮ್ಗೆ ಎಷ್ಟು ಬೇಕಾದ್ರೆ ಇಟ್ಕೋಬಹುದು. ಇದು ಈ ಡಾಟ್ ಇದೆಯಲ್ವಾ, ಈ ಡಾಟ್ ಇಲ್ಲಿ ಯಾವ ಸ್ಟಿಚ್ ಇಡ್ತೀರಾ ಸ್ಟಿಚ್ ಬರುತ್ತೆ. ಇವಾಗ ಇದು ನಾರ್ಮಲ್ ಸ್ಟಿಚ್, ಸ್ಟ್ರೈಟ್ ಲೈನ್ ಇದೆ ನೋಡಿ ಅಷ್ಟೇ. ಇವಾಗ ಇದು ಸ್ಟ್ರೈಟ್ ಲೈನ್, ಇದು ರಫ್ ಮಾಡೋದು ಸ್ಟಾರ್ಟಿಂಗ್ ಅಲ್ಲಿ ಅಥವಾ ಎಂಡ್ ಅಲ್ಲಿ. ಓಕೆ, ಸ್ಟಿಚಿಂಗ್ ಇದು ಬಿಟ್ರೆ ನೋಡಿ, ಇದನ್ನು ಚೇಂಜ್ ಮಾಡ್ಬೇಕಾದ್ರೆ ಸೂಜಿ ಮೇಲೆ ಇರಬೇಕು, ಒಳಗಡೆ ಸೂಜಿ ಮುರಿದೋಗುತ್ತೆ. ಅದಕ್ಕೆ ಚಕ್ಕದಲ್ಲಿ ಸ್ವಲ್ಪ ಮೇಲೆ ಕೆತ್ಕೊಂಡೆ ಕೈಯಲ್ಲಿ ಎತ್ಕೊಂಡು ಇದನ್ನು ಚೇಂಜ್ ಮಾಡಬೇಕು. ಇದು ಜಿಗ್ಜಾಗ್, ಇಲ್ಲಿ ಜಿಗ್ಜಾಗಲ್ಲಿಟ್ಟು ಇಲ್ಲಿ 0 ಇದ್ದರೆ ಬರೀ ಸ್ಟಿಚ್ಚೇ ಬರುತ್ತೆ, ಜಿಗ್ಜಾಗ್ ಬರಲ್ಲ. ಇಲ್ಲಿ ಅಂತಲ್ಲ, ನೀವು ಯಾವುದಕ್ಕೆ ಇಡಿ, ಇಲ್ಲಿ 0 ಇದ್ದರೆ ಅಲ್ಲಿ ಏನು ಸ್ಟಿಚಿಂಗ್ ಒಂದೇ ಬರೋದು. ಆಯಿತಾ? ಇಲ್ಲಿ ಏನು ಡಿಸೈನ್ಗಳಿದೆ ಅದೆಲ್ಲ ಡಿಸೈನು ಬರಬೇಕಂದ್ರೆ ಕಮ್ಮಿ ಅಂದರೆ 1, ಜಾಸ್ತಿ ಅಂದರೆ 5. ನೀವೆಷ್ಟು ಹೆಂಗೆ ಗೊತ್ತಾಗುತ್ತೆ ಯಾವುದಕ್ಕೆ ಯಾವುದು ಅಂತ? ಅಲ್ಲ, ನಾನು ಹೇಳ್ತಿರೋದು ನೀವು ಅಗಲ ಹೇಳಿದ್ರಲ್ಲ, ಡಿಸೈನ್ ಅಗಲದ್ಮೇಲೆ ನಿಮ್ಮ ಮೇಲೆ ಡಿಪೆಂಡ್. ಅದು ನಮ್ಗೆ ಕಮ್ಮಿ ಅಂದ್ರೆ 1, ಜಾಸ್ತಿ ಅಂದ್ರೆ 5. ನೀವು ಪೂರ್ತಿ 5 ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲ 1 ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲ 2 ಬೇಕಾದ್ರೆ ಇಟ್ಕೊಳ್ಳಿ, 3 ಬೇಕಾದ್ರೆ ಇಟ್ಕೊಳ್ಳಿ. ಈಗ ಚೇಂಜ್ ಮಾಡಿದ್ರಲ್ವಾ, 2ಕ್ಕೆ ಇಟ್ಟಿದ್ದೀರಾ, ಅದಕ್ಕೆ ಅಗಲ ಬಂತು. ಅದು ಜಿಗ್ಜಾಗ್. ಇಲ್ಲಿ 5ಕ್ಕೆ ಇಟ್ಟಿದ್ದೀನಿ, ಅದಕ್ಕೆ ನೋಡಿ. ಇದನ್ನ ನಾನು 2ಕ್ಕೆ ಇಟ್ಟೆ ಅಂದರೆ ಗೊತ್ತಾಯ್ತಾ? ಇದು ಡಿಸೈನ್ಸ್ ಯಾವ ಡಿಸೈನ್ಗೆ ಏನು ಎಷ್ಟು ಸೈಜ್ ಬೇಕಾದ್ರೆ ಇಟ್ಕೋಬೋದು, ನಿಮ್ಮ ಇಷ್ಟ. ಇದು ಸ್ಟಿಚ್, ಇದು ಜಿಗ್ಜಾಗ್. ಇದೆರಡಕ್ಕೂ ನೀವು ಎಷ್ಟು ಬೇಕಾದ್ರೆ ಇಟ್ಕೊಳ್ಳಿ, ಇದಕ್ಕೇನು ಲಿಮಿಟ್ ಇಲ್ಲ. ಇದೆರಡು ಬಿಟ್ಟರೆ ಇಲ್ಲಿಂದ ಇಲ್ಲಿವರೆಗೂ ಎಲ್ಲ ಡಿಸೈನ್ಸು. ಇದನ್ನ ಹಿಂಗೆ ಚೇಂಜ್ ಮಾಡಿದಾಗ ಟಕ್ಕಂದ ಸೌಂಡ್ ಬರುತ್ತೆ, ಅಷ್ಟಕ್ಕೆ ನಿಲ್ಲಿಸ್ಬೇಕು. ಅದನ್ನ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡೋದೇನೂ ಇಲ್ಲ, ಅಷ್ಟೇ ಇಷ್ಟೇ. ಓಕೆ, ಇದನ್ನು ನೀವು ಸುಮ್ಮನೆ ಈಗ ಮಾಡೋದೇನೂ ಇಲ್ಲ. ಇವಾಗ ಇದು ಒಂದು ಸೆಟ್ಟಿಂಗಲ್ಲಿ 3 ಡಿಸೈನ್ ಬರುತ್ತೆ. ಒಂದು ಬ್ಲ್ಯಾಕು, ಇನ್ನೊಂದು ಬ್ಲೂ, ಇನ್ನೊಂದು ರೆಡ್. ಈ ಬ್ಲ್ಯಾಕಲ್ಲಿ ಇದೆಯಲ್ಲ, ಈ ಬ್ಲ್ಯಾಕಲ್ಲಿರೋದು ಎಲ್ಲ ಡಿಸೈನ್ಸು ಮಾಡೋದಕ್ಕೆ ಇದನ್ನು 0, 1 ಮಧ್ಯೆ ಇಟ್ಕೋಬೇಕು. 0, 1 ಮಧ್ಯೆ ಇಟ್ಕೋಬೇಕು. ಇದು ಬಿಟ್ಟು ನಿಮ್ಮ ಇಷ್ಟ, 1ರಿಂದ 5 ಎಷ್ಟು ಬೇಕಾದ್ರೆ ಇಟ್ಕೋಬೇಕು. ನಾನು ಇವಾಗ 5ಕ್ಕೆ ಇಟ್ಕೊಂಡಿರ್ತೀನಿ. ಆ ಬ್ಲ್ಯಾಕಲ್ಲಿ ಏನು ಡಿಸೈನ್ ಇದೆ ಡಿಸೈನ್ ಬರ್ತಿದೆ. ಬರ್ತಾ ಇದೆಯಾ? ಸೊ ಇವಾಗ ಅದರ ಬ್ಲ್ಯಾಕಲ್ಲಿ ಇನ್ನೊಂದು ಡಿಸೈನ್ ಯಾವ್ದಾದ್ರು ನೀವೇ ತೋರಿಸಿ, ನಾನು ಮಾಡಿ ತೋರಿಸ್ತೀನಿ. ಅಂದರೆ ಬ್ಲ್ಯಾಕ್ ಕಲರಲ್ಲಿ ಇರೋದು ಇದೇನು ಮತ್ತೆ? ಇದು ಬರೀ ನಾನು ಹೇಳ್ತೀನಿ. ಈ ಡಿಸೈನ್ ಮಾಡಿ ಬ್ಲ್ಯಾಕ್. ಸೊ
ಇದೇ ಥರ ಯಾವುದೇ ಡಿಸೈನ್ಗಾದ್ರೂ ಜಸ್ಟ್ ನೀವು ಆಗಿಟ್ರೆ ಅದು ಬರುತ್ತೆ ಬ್ಲ್ಯಾಕ್. ಸೊ ಇವಾಗ ಇದರಲ್ಲೇ ಬ್ಲೂ ಇದೆಯಲ್ವಾ, ಆ ಬ್ಲೂದ್ ಬೇಕಂದ್ರೆ ಇಲ್ಲೇನು ಚೇಂಜ್ ಮಾಡೋದಿಲ್ಲ. ಈ 0ಯಿಂದ ಎಡಗಡೆಗೆ ಬಂದರೆ ಇಲ್ಲಿ S1 ಅಂತ ಇದೆ, ಆ S1 ಇಟ್ಟರೆ ಆ ಬ್ಲೂ ಬರುತ್ತೆ. ಅಲ್ಲಿ ಬ್ಲೂ ಕಲರ್ ಇದೆ, ಬ್ಲೂ ಕಲರ್ ಮ್ಯಾಚ್. ಇಲ್ಲಿ ಇಲ್ಲಿ ಕಲರ್ ನೋಡ್ಕೋಬೇಕು. ಇಲ್ಲಿ ಬ್ಲ್ಯಾಕ್ ಇದ್ರೆ ಅಲ್ಲಿ ಬ್ಲ್ಯಾಕ್, ಇಲ್ಲಿ ಬ್ಲೂ ಇದ್ರೆ ಅಲ್ಲಿ ಬ್ಲೂ. ಕರೆಕ್ಟ್. ಇಲ್ಲೆಲ್ಲ ಇಲ್ಲಿ ಎಲ್ಲ ಒಂದೇ, ಇದು ಬ್ಲ್ಯಾಕ್ ಬ್ಲೂಗೆ ಎಲ್ಲ ಒಂದೇ. ಇಲ್ಲಿ ಚೇಂಜ್ ಮಾಡಿದ್ರೆ ಮಾತ್ರ ನಿಮ್ಗೆ ಬರುತ್ತೆ. ಗೊತ್ತಾಯ್ತು. ಇವಾಗ ಇದ್ರಲ್ಲಿ ಬ್ಲೂ ಏನಿದೆ ಅದು ಡಿಸೈನ್ ಬರುತ್ತೆ ನೋಡಿ. ಇವಾಗ ಅದೇ ಥರನೇ ಇದ್ರಲ್ಲಿ ರೆಡ್ ಇದೆಯಲ್ವಾ, ರೆಡ್ ರೆಡ್. ಆ ರೆಡ್ ಬೇಕಂದ್ರೆ ಇದನ್ನ ಎಷ್ಟು ಇಲ್ಲೇನು ಚೇಂಜೇ ಮಾಡಿಲ್ಲ ನಾವು, ಒಂದು ಸೆಟ್ಟಿಂಗಲ್ಲಿ ಇಷ್ಟೇ ಇಟ್ಬಿಟ್ಟಿದ್ದೀವಿ. ರೆಡ್ ಕಲರ್ ಏನಿದೆ ಅದು ಬರ್ತಾ ಇದೆ. ಓಕೆನಾ? ಇದೆಲ್ಲ ಡಿಸೈನ್ಗೂ ಸೇಮ್ ಅಪ್ಲಿಕೇಬಲ್, ಅದಕ್ಕೇನು ಸಪ್ರೇಟ್ ಅಂತ ಇದೆ. ಯಾವ ಡಿಸೈನ್ ಈಗ ಇರಿ, ಇವಾಗ ಬ್ಲೂ ಇದೆ, ರೆಡ್ ಇದೆ, ಇನ್ನೊಂದು ಬ್ಲ್ಯಾಕ್ ಇದೆ, 3 ಕಲರ್ ಇದೆ ಅಲ್ವಾ ಇಲ್ಲಿ. ಈಗ ಕಲರ್ ಯಾಕೆ ಆ ಥರ? ನಂಗೆ ಅದು ಒಂದು ಕನ್ಫ್ಯೂಷನ್. ಏನು ಅರ್ಥ ಆಗಿಲ್ಲ. ಕಲರ್ ಯಾಕೆ ಅಂದ್ರೆ ಇವಾಗ ಇಲ್ಲಿರೋ ಡಿಸೈನ್ ಬೇರೆ, ಬ್ಲ್ಯಾಕ್ ಅಲ್ಲಿರೋ ಕಲರ್ ಡಿಸೈನ್ ಬೇರೆ, ಬೇರೆ ಬೇರೆ ಇದೆ. ಇವಾಗ ಬ್ಲೂ ನಲ್ಲಿರೋ ಡಿಸೈನ್ ಬೇರೆ ಬೇರೆ. ಹೌದು. ನಿಮ್ಗೆ ಒಂದೇ ಕಲರ್ ಕೊಟ್ರೆ ನಿಮ್ ಡಿಸೈನ್ ಚೇಂಜ್ ಮಾಡೋದಕ್ಕೆ ಡಿಫ್ರೆನ್ಸ್ ಆಗುತ್ತೆ. ಈಗ ನಾನು ಇಲ್ಲಿ ಯಾವುದೋ ಒಂದು ಕಲರ್ ಸೆಲೆಕ್ಟ್ ಮಾಡ್ತೀನಿ, ಅಲ್ಲಿ ಪ್ರತಿ ಸಲ ಅಲ್ಲಿ ಚೇಂಜ್ ಮಾಡ್ಬೇಕಾ ಸೆಟ್ಟಿಂಗ್ಸ್? ಇಲ್ಲಿಗೇನು ಕಲರ್ ಸೆಲೆಕ್ಟ್ ಮಾಡಕ್ಕೇನು ಇಲ್ಲ, ಇದನ್ನ ಚೇಂಜ್ ಮಾಡಿದಾಗ ಟಕ್ ಅಂತ ಒಂದೇ ಸಲ ಮೂರು ಬಂದ್ಬಿಡ್ತು ಅಲ್ಲಿ. 3 ಬಂತು, ಅದರಲ್ಲಿ ಸೆಲೆಕ್ಟ್ ಮಾಡಕ್ ನಾವು ಅಲ್ಲಿ ಕಲರ್ ನೋಡಬೇಕು. ಅಲ್ಲಿ ನಿಮ್ಗೆ ಯಾವ್ದು ಬೇಕನ್ನೋದು ನೀವು ಇಲ್ಲಿ ಡಿಸೈಡ್ ಮಾಡ್ಕೋಬೇಕು. ಓಕೆ ಓಕೆ ಓಕೆ. 0 1 ಮಧ್ಯೆ ಇಟ್ಟರೆ ಬ್ಲ್ಯಾಕ್ ಬರುತ್ತೆ. ಇವಾಗ ಒಂದು ರೌಂಡ್ ನಾವು ಇದನ್ನ ತಿರುಗಿಸಿದ್ರೆ ಯಾವುದೋ ಒಂದು 3 ಡಿಸೈನ್ ಸೆಟ್ ಆಗುತ್ತೆ, ಅದರಲ್ಲಿ ಕಲರ್ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. 0 1 ಮಧ್ಯೆ ಇಕ್ಕಿದ್ರೆ ಬ್ಲ್ಯಾಕ್ ಬರುತ್ತೆ, S1 ಗಿಟ್ರೆ ಬ್ಲೂ ಬರುತ್ತೆ, S2 ಗಿಟ್ರೆ ರೆಡ್ ಬರುತ್ತೆ. ನಾವಿಲ್ಲಿ ಯಾವ್ದೇ ಡಿಸೈನ್ ಮಾಡಿದಾಗ ನಾವು ಇಲ್ಲಿ ಚೇಂಜ್ ಮಾಡಲಿಲ್ಲ, ಇದು ಮಾತ್ರ ಚೇಂಜ್ ಮಾಡಿದ್ವಿ. ಗೊತ್ತಾಯ್ತು. ಓಕೆನಾ? ಇದಿಷ್ಟುನು ಇದು ಒಂದೇ ಫುಟ್ಟಲ್ಲಿ ಮಾಡ್ಬೋದು. ಇವಾಗ ನಾವೇನೇನು ಮಾಡಿದ್ವಿ ಇದೆಲ್ಲ. ಇನ್ನು ಬೇರೆ ಏನಾದರೂ ಮಾಡ್ಬೇಕಂದ್ರೆ ಇದನ್ನ ನಿಮ್ಮ ಕಡೆಗೆ ಹೇಳಿದ್ರೆ ಓಪನ್ ಆಗುತ್ತೆ. ಒಂದು ನಿಮಿಷ ನೋಡಿ, ಅದೇ ಥರನೇ ಆ ಗ್ರೂನಲ್ಲಿ ಕಡ್ಡಿ ಕರೆಕ್ಟಾಗಿ ಇಟ್ಬಿಟ್ಟು ಹಿಂದೆ ತಳ್ಳಿದ್ರೆ ಲಾಕು, ಓಪನ್, ಲಾಕು. ಇದು ಜಿಗ್ಜಾಗ್. ಅದಕ್ಕೆ ಕೂರಿಸ್ಬಿಟ್ಟು ಹಿಂಗಂದ್ರೆ ಲಾಕ್ ಆಗುತ್ತೆ. ಜಿಗ್ಜಾಗಲ್ಲಿ ಇಡಿ, ಇಲ್ಲಿ ಬಂದು ಜಿಗ್ಜಾಗಲ್ಲಿ ಇಟ್ಕೋಬೇಕು. ಅದು ಸೆಕೆಂಡ್ ಒನ್. ಕರೆಕ್ಟ್ ಅಲ್ವಾ? ಇದಿಷ್ಟ ಮೇಲೆ ಈ ಸ್ಯಾರಿ ಪೀಕೋ ಬರಬೇಕಂದ್ರೆ ಇದನ್ನ ನಿಮ್ಮ ಇಷ್ಟ ಲೆಂತ್ ಎಷ್ಟು ಬೇಕಾದ್ರೆ ಇಟ್ಕೊಳ್ಳಿ. ಅದು ನಮ್ಗೆ ಎಷ್ಟು ದೂರ ಬೇಕು ಅಷ್ಟು ದೂರ ಬರುತ್ತೆ. ಓಕೆ, ಬ್ಲ್ಯಾಕಲ್ಲೇ ಬರೋದು ಅದು. ಈ ವಿಡ್ತ್ ಇದೆಯಲ್ಲ, ಇದು ಮಾತ್ರ ಕಂಪಲ್ಸರಿ 3 to 3.5 ಇಟ್ಕೋಬೇಕು. ಜಿಗ್ಜಾಗ್ಗೆ, ಪೀಕೋಗೆ ಅಷ್ಟಿಟ್ಟರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದು ನಾನು ಕರೆಕ್ಟ್. ಈಗ ಜಿಗ್ಜಾಗ್ಗೆ ನೀವು ಅದನ್ನ ಚೇಂಜ್ ಮಾಡೋದು ಬೇಡ ಅಂದ್ರಿ, ಇದನ್ನ ಎಲ್ಲ ಚೇಂಜ್ ಮಾಡ್ತಾರೆ. ಎಲ್ಲ ಮಾಡಿದ್ರಾ? ಇದನ್ನ ಏನಿಟ್ರಿ? 2.5 ಇಟ್ರಾ? ಲಿಮಿಟೇ ಇಲ್ಲ ನಿಮ್ಗೆ. ನಮ್ಮ ಇಷ್ಟ. ಬ್ಲ್ಯಾಕ್ ಅಲ್ಲಿ ಬರುತ್ತೆ ಅದು. ಇಲ್ಲಿ ನೋಡಿ, ಜಿಗ್ಜಾಗ್ ಇರೋದು ಬ್ಲ್ಯಾಕ್ ಅಲ್ಲೇ. ಸೊ ಇಲ್ಲಿ ಬ್ಲ್ಯಾಕ್ ಅಲ್ಲಿ ಸೆಟ್ ಮಾಡಬೇಕು. ಬ್ಲ್ಯಾಕ್ ಅಲ್ಲಿ ಎಷ್ಟು ಬೇಕಾದ್ರೆ ಇಟ್ಕೊಳ್ಳಿ, ಲಿಮಿಟ್ ಇಲ್ಲ. ನಾನು ಹೇಳ್ತಾ ಇರೋ ಡಿಸೈನ್ ಮಾತ್ರ ಹೇಳಿದ್ ನಿಮ್ಗೆ. ಇವಾಗ ಜಿಗ್ಜಾಗ್ ಇಲ್ಲಿ ಬ್ಲ್ಯಾಕ್ ಬಿಟ್ಟು ಬೇರೆ ಕಲರ್ ಇಲ್ವಾ? ಇಲ್ಲ ನೋಡಿ ಮೇಡಮ್, ಇಲ್ಲ, ಅದೊಂದೇ ಜಿಗ್ಜಾಗ್ ಒಂದು, ಬ್ಲ್ಯಾಕ್ ಒಂದೇನೆ. ಇನ್ನು ಮಿಕ್ಕಿದೆಲ್ಲ ಅದೆಲ್ಲ ಡಿಸೈನ್ಸ್ ಇದೆ. ಜಸ್ಟ್ ಈಗ ಬಟ್ಟೆ ಇರ್ರಿ, ನನಗೆ ಆಮೇಲೆ ಜ್ಞಾಪಕ ಬರಲ್ಲ. ಬಟ್ಟೆ ಹೇಗಿಟ್ಟು ಆಯ್ತು, ನೋಡ್ತಾ ಕೆಳಗಡೆ ನೋಡ್ತಾ ಇದ್ದೀನಿ. ಆಯ್ತು. ಅದೇ ರೌಂಡ್ ತಗೊಳುತ್ತಲ್ಲ, ಸ್ವಲ್ಪ ಹೈಟ್ ಕೊಡ್ಬೇಕು ಬಟ್ಟೆ ನೀವು ಕ್ರಾಸ್ ಮಾಡಿ. ಕೈಯಲ್ಲಿ ಎತ್ಕೋಬೇಕಾ? ಹೈಟ್ ಕೊಡಬೇಕು ಅಂದರೆ ಹೀಗೆ. ಗೊತ್ತಾಯ್ತು. ಉಲ್ಟಾ ಹೋಗ್ತಾಯ್ತು. ನೋಡ್ಕೊಂಡು ಕೊಡ್ಬೇಕಲ್ಲ, ಈ ಥರ ಪಂಚಲ್ಲಿ ಇರಬಾರ್ದು, ಕ್ಲೀನಾಗಿ ಕಟ್ ಮಾಡಿ ಟ್ರಿಮ್ ಮಾಡ್ಕೋಬೇಕು. ನೆಲದ ಮೇಲೆ ಕುತ್ಕೊಂಡು ಮಾಡ್ಬೋದಲ್ಲ ಇದನ್ನ? ಎಲ್ಲಿ ಬೇಕಾದ್ರೆ ಇಟ್ಕೊಂಡ್ಬಾರ್ದು.
ದಪ್ಪ ಇದ್ದರೆ ಸ್ವಲ್ಪ ಇಟ್ಕೊಳ್ಳೋದು, ಎತ್ತಬೇಕು ನಾವು. ಅಲ್ಲ ಇಟ್ಕೊಳ್ಳುತ್ತಲ್ಲ, ಎಷ್ಟು ದಪ್ಪ ಹಾಕಲ್ಲ, ಒಳಗಡೆ ಹೋಗಲ್ಲ, ಫೋಲ್ಡ್ ಆಗಲ್ಲ. ಹಾಂ, ನೀವೇನು ಮಾಡಿದ್ರಿ ಅದಕ್ಕೆ? ಹೇಳ್ಕೊಂಡೆ ಹಿಂದೆ ಹೇಳ್ಕೊಂಡ್ರಾ? ನೋಡ್ರಿ ಇವಾಗ ಇರ್ರಿ ಒಂದು ಸೆಕೆಂಡ್, ಇನ್ನೊಂದು ಸಲ ಹೇಳ್ರಿ. ಈಗ ಜಿಗ್ಜಾಗಿಗೆ ಸೆಕೆಂಡ್ ಒಂದು ಸೆಲೆಕ್ಟ್ ಮಾಡಿದ್ರಿ. ಜಿಗ್ಜಾಗಿಗೆ ಯಾವಾಗಲೂ ಬ್ಲ್ಯಾಕೇ ಬರುತ್ತೆ ಅಂತ ಹೇಳಿದ್ರಿ. ಬ್ಲ್ಯಾಕ್ ಬಂದಾಗ ಇದನ್ನು ನಿಮ್ಮ ಇಷ್ಟ, 0 ಇಂದ 4 ಎಷ್ಟನ ಇಟ್ಕೋಬೋದು. ಇದು 3 ರಿಂದ 3.5 ಕಂಪಲ್ಸರಿ. ಇದು ಮಧ್ಯದ ಮಾತ್ರ 3 ರಿಂದ 3.5 ಕಂಪಲ್ಸರಿ. ಇದು ಏನಿಲ್ಲ, ಇದು ಯಾವುದಕ್ಕೂ ಟಚ್ ಆಗಲ್ಲ. ಹಾಂ, ಇದು ಸ್ಯಾರಿ ಜಿಗ್ಜಾಗ್. ಇದು ಬಟನ್ ಹೋಲ್ ಮಾಡೋದಕ್ಕೆ, ಬಟನ್ ಹೋಲ್. ಇದು ಓಪನ್, ಹಿಡಿದ್ರೆ ಇದು ಕ್ಲೋಸ್. ಚಾಕು ಥರ ಮಾಡ್ತೀವಿ, ಈ ಥರ ತಾನೆ? ಹಾಂ, ಇದು ಈಗ ಒಂದು ಬಟನ್ ಕೊಡಿ ಅದರಲ್ಲಿ. ವಸಂತಿ ಜಸ್ಟ್ ಈಗ ಇಡೀ ಬಟನ್ನು ಇಲ್ಲಿ ಏನು ಸೈಜ್ ಹೋಲ್ ಬೇಕೋ ಆ ಸೈಜ್ ಬಟನ್ ಇಲ್ಲಿ ಇಡಬೇಕು. ಇಲ್ಲಿ ದೊಡ್ಡದಿಟ್ಟರೆ ದೊಡ್ಡದು ಬರುತ್ತೆ, ಚಿಕ್ಕದಿಟ್ಟರೆ ಚಿಕ್ಕದು ಬರುತ್ತೆ. ನಾವು ಚಿಕ್ಕ ಇಡ್ತಿದ್ದೀವಿ, ಇದನ್ನು ಲಾಕ್ ಮಾಡೋದು. ಓಕೆನಾ? ಇಲ್ಲಿ ಏನು ಸೈಜ್ ಇದೆ ಆ ಸೈಜ್ಗೆ ಇಲ್ಲಿ ಹೋಲ್ ಬರುತ್ತೆ, ಆಟೋಮೆಟಿಕಲಿ ತಾನೇ ಬರುತ್ತೆ. ಜಸ್ಟ್ ಇದನ್ನು ಅಷ್ಟೇ ಕಟ್ಟಿಂಗಲ್ಲಿ ಇಟ್ಬಿಟ್ಟು ಹಿಂದೆ ತಗೊಳ್ಳಿ. ಇದು ಇವಾಗ ಇಲ್ಲಿ ಕೇಳಿದ್ರೆ ಇದೇನಂತ, ಇದು ಬಟನ್ ಹೋಲು. ಓಕೆ, ಅದು ಬಟನ್ ಹೋಲ್. ಓಕೆ, ಅದಕ್ಕೆ ಇಲ್ಲಿ ಮಧ್ಯದಲ್ಲಿ 0 to 1 ಮಧ್ಯೆ ಇಟ್ಕೋಬೇಕು. ಇಲ್ಲಿ ಇದು 0 to 1. ಇದು ಬಂದು ಕಂಪಲ್ಸರಿ 5. ಇದಿಷ್ಟು ಸೆಟ್ಟಿಂಗ್ ಆದಮೇಲೆ ಜಸ್ಟ್ ಇಲ್ಲಿ ಲಾಕ್ ಮಾಡಿ. ಎಲ್ಲಿ ಲಾಕ್ ಮಾಡಿದ್ರಿ? ಅದೇ ಮಾಮೂಲಿ ನಮ್ಮ ಮೊದಲು ಇರೋದಲ್ಲ ಹಾಗೆ. ಹೌದು, ಇಷ್ಟೆಲ್ಲ ಸೆಟ್ಟಿಂಗ್ ಆದಮೇಲೆ ಇಲ್ಲಿ ಹಿಂದೆ ಒಂದು ಪಿನ್ ಇದೆ ನೋಡಿ, ಬಟನ್ ಮಾರ್ಕ್ ಇರೋದು. ಎಲ್ಲಿ ಹೇಳಿ? ಹಿಂದೆ ಇದಾ? ಹಾಂ, ಅದರ ಕೆಳಗಡೆ ಹೇಳಿದೆ, ಫುಲ್ ಕೆಳಗಡೆ ಹಿಂದೆ ಅಷ್ಟೇ. ಇಷ್ಟು ಮಾಡಿದ್ರೆ ಹಿಂದೆ ಏನು ಸೈಜ್ ಇದೆ ಆ ಸೈಜ್ ಆಟೋಮೆಟಿಕ್ ತಗೊಳ್ಳೋದು ಸೈಜ್. ಮಧ್ಯದಲ್ಲಿ ಎಲ್ಲೂ ಬೀಳಲ್ಲ ಅಲ್ಲ? ಎಂಡು ಬಂದ ಸ್ಟಾಪ್ ಮಾಡಿ ನೋಡಿ. ಇದು ಬಟನ್. ಇನ್ನೊಂದು ಬೇಕಂದ್ರೆ ಹಾಗೆ ಮುಂದೆ ತಗೊಳ್ಳಿ. ಹಾಂ, ಲಾಕ್ ಮಾಡಿ. ನಮಗೆ ಎಷ್ಟು ದೂರಕ್ಕೆ ಬೇಕು ನಾವು ಅಷ್ಟು ದೂರ ನಾವೇ ಸೆಲೆಕ್ಟ್ ಮಾಡ್ತೀವಿ. ಇಲ್ಲ, ನೀವು ಹಿಂದೆ ಏನು ಬಟನ್ ಇಡ್ತೀರಾ ಆ ಸೈಜ್ ಬರುತ್ತೆ, ಅದೇ ನಿಮ್ಗೆ ಹೇಳಿದ್ದ ನಿಮಗೆ. ಅಲ್ಲ ಅದು ಕರೆಕ್ಟು. ಬಟನ್ ಸೈಜ್ ಆಯಿತು, ಮಾರ್ಕ್ ಮಾಡ್ಕೋಬೇಕು, ಲೆಂತ್ ನಾವು ಮಾರ್ಕ್ ಮಾಡ್ಕೊಡಿ. ಓಕೆನಾ? ಹಿಂದೆ ಅಂದ್ರೆ ನೀವು ಯಾವ ಸೈಜ್ ಬಟನ್ ಇಲ್ಲಿ ಹಾಕ್ಬೇಕು, ಅದಕ್ಕೆ ಯಾವ್ದು ಹೋಲ್ ಬೇಕೋ, ಅದು ಎಷ್ಟು ಉದ್ದ ಬೇಕೋ ಅಷ್ಟು ಬಟನ್ ಅದು ಆಟೋಮೆಟಿಕ್ ತಗೊಳುತ್ತೆ. ಅದೇ ತಗೊಳ್ಳಿ. ನಿಮಗೆ ಒಂದು ಬಟನ್ ಇದೆ, ಇನ್ನೊಂದು ಬಟನ್ ಏನು ಸೈಜ್ ಬೇಕು ಅದನ್ನ ನೀವು ಮೆಜರ್ಮೆಂಟ್ ಮಾಡಿ ಲೆಂತ್ ನಾವು ತಗೋತೀವಿ. ಈಗ ನಾನೀಗ ಅಂಗಡಿಯಿಂದ ತರ್ತೀನಿ ಬಟನ್, ಬೇರೆ ಯಾವುದೋ ಒಂದು ತಂತೀನಿ, ಅದನ್ನ ಇಲ್ಲಿ ಇಟ್ಟು ಮಾಡ್ಕೊತೀನಿ, ಟೈಟ್ ಮಾಡೋದಷ್ಟೇ. ಅದೇ ಸೆಲೆಕ್ಟ್ ಆಟೋಮೆಟಿಕ್ ತೊಗೊಳೋದು. ಇವಾಗ ಆಲ್ರೆಡಿ ಒಂದು ಆಗಿದೆಯಲ್ವಾ, ಇನ್ನೊಂದು ಬೇಕಂದ್ರೆ ಇದು ಆಲ್ರೆಡಿ ಮುಂದೆ ಬಂದಿದೆ, ಮತ್ತೆ ಹಿಂದೆ ತೊಳಬೇಕು ಇದನ್ನು. ಇವಾಗ ಅದು ಮಧ್ಯದಲ್ಲಿ ಕಟ್ ಆಗಿದೆಯಾ, ನಾವು ಕಟ್ ಮಾಡಬೇಕು. ಇರ್ರಿ ಇನ್ನೊಂದು ಸೆಕೆಂಡ್ ರೀ, ಇವಾಗ ಮುಂದೆ ಬರ್ರಿ, ಇನ್ನೊಂದು ಮಾಡಿ. ಇವಾಗ ಲೆಂತ್ ನಾವು ಸೆಲೆಕ್ಟ್ ಮಾಡಿಕೊಂಡು ಕೆಳಗೆ ಮಾಡಿದ್ವಿ. ಈಗ ಇದು ಮುಂದೆ ಬಂದಿದೆ, ಇದನ್ನ ಹಿಂದೆ ತಳ್ಳಿ. ಈಗ ಇನ್ನೊಂದು ಮಾಡಿ. ಅದು ಮುಗೀತು ಅಂತ ಹೆಂಗೆ ಗೊತ್ತಾಗುತ್ತೆ ನಮಗೆ? ಕಾಣಿಸುತ್ತಾ? ಇಲ್ಲಿ ಓಪನ್ ಆಗಿ ಕ್ಲೋಸ್ ಆಗುತ್ತಲ್ವಾ ಇಲ್ಲಿ ಮುಂದೆ. ಇನ್ನೊಂದು ಇರಿ ಈಗ ಇನ್ನೊಂದು ಮಾಡ್ತೀರಾ? ಹಾಂ, ಅಷ್ಟೇ. ಇವಾಗ ಇಲ್ಲಿ ನೋಡ್ತಾರೆ ಮುಂದೆ ಗ್ಯಾಪ್ ಓಪನ್ ಆಗುತ್ತೆ ನೋಡಿ. ಓಕೆ, ಗ್ಯಾಪ್ ರಿಟರ್ನ್ ಹೋಗ್ತಾ ಕ್ಲೋಸ್ ಆಗುತ್ತೆ. ಆ ಕ್ಲೋಸ್ ಆಗೋ ಮೂಮೆಂಟಲ್ಲಿ ನೀವು ಕಾಲು ಎತ್ತಬೇಕು. ಗೊತ್ತಾಯ್ತು, ಅದಲ್ಲ ಕ್ಲೋಸ್ ಆಯಿತು, ಕಂಪ್ಲೀಟ್ ಆಯಿತು ಅಂತ. ಸರಿ. ಓಕೆನಾ? ಇದು ಬ್ರಷ್, ಇದು ಏನಾದರೂ ಡಸ್ಟ್ ಇದ್ರೆ ಕ್ಲೀನ್ ಮಾಡೋದಕ್ಕೆ, ಇದು ಕಟರ್. ಅದು ಗೊತ್ತಾಯ್ತು, ಹೋಳಿಗೆ ಬಿಚ್ಚೋದು. ಜಸ್ಟ್ ಈಗ ಇಟ್ಬಿಟ್ಟು ಹೀಗೆ ಮಾಡಿ, ಅದರಲ್ಲೇ ಮಾಡಿಬಿಟ್ರಾ? ಇದೇ ಕಟರ್. ಆ ಥರ. ಸರಿ. ಓಕೆ, ಹಾಂ. ಇದಾಗಿ ಮೇಲೆ ತಳ್ಳಿಬಿಡಿ ಇದನ್ನು. ಈಗ ನಿಮ್ಮ ಕಡೆಗಳಾದ್ರೂ ಓಪನ್ ಆಗುತ್ತೆ.
ಇದು ಸ್ಕ್ರೂ ಡ್ರೈವರ್. ಇದು ಹ್ಞೂ ಸೂಜಿ ಬಿಚ್ಚೋದಕ್ಕೆ ಹಾಕೋದಕ್ಕೆ ಯೂಸ್ ಆಗುತ್ತೆ. ಹ್ಞೂ ಹ್ಞೂ ಲೂಸು ಹ್ಞೂ ಟೈಟು ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡಿ, ಅದೇನು ಬೇಕಾಗಿಲ್ಲ. ಹ್ಞೂ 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 ಅದೇ ತಿರುಗುತ್ತೆ, ಕೈಯಲ್ಲಿ ಸಿಗುತ್ತೆ ಅದು ಬಟನ್. ಆ ಸೂಜಿ ಹಾಕೋದು ಒಂಚೂರು ನೀವು ನೋಡ್ಕೊಳ್ರಿ. ಏನಿಲ್ಲ, ಆಟೋಮೆಟಿಕ್ ಅದು. ಅದು ಒಂದ್ ಕಡೆ ದಪ್ಪ ಒಂದ್ ಕಡೆ ಸಣ್ಣ ಇರ್ತೈತೆ, ಅದನ್ನ ಗುರು ಒಳಗಡೆ ತಳ್ಳಿಬಿಟ್ರೆ ಅಷ್ಟೇ. ಕರೆಕ್ಟಾಗಿ ನೋಡಿ ಸರ್. ಜಿಪ್ ಇದು ಜಿಪ್ ಹಾಕೋದಕ್ಕೆ, ಹಾಂ ಜಿಪ್ಪು ಮತ್ತು ಪೈಪಿಂಗ್ ಎರಡಕ್ಕೂ ಆಗುತ್ತೆ. ಹಾಂ ಇದೆಲ್ಲದಕ್ಕೂ ಒಂದೊಂದೇ ಕಂಪಾರ್ಟ್ಮೆಂಟ್ ಇದೆ ಅಲ್ವಾ? ಹಾಂ ಇದರಲ್ಲಿ ಎರಡಿದೆ. ಹಾಂ ಹೌದು. ಕರೆಕ್ಟ್ ಅಲ್ವಾ? ಹಾಂ ಹಾಂ ಇಲ್ಲಿ ನಾರ್ಮಲ್ ಸ್ಟಿಚ್ಚಲ್ಲಿ ಇಟ್ಕೊಳ್ಳಿ. ನಾರ್ಮಲ್ ಸ್ಟಿಚ್ ಅಂದರೆ ಫಸ್ಟ್ ಒನ್. ಫಸ್ಟ್ ಒನ್. ಇದು ಫಸ್ಟ್ ಒನ್ಗೆ ಎಷ್ಟು ಇಡಬೇಕು? ಫಸ್ಟ್ ಒನ್ಗೆ 3 ಅಲ್ಲ 0. 0 ಮರ್ತೋಗ್ತಲ್ರಿ ಆಗಲಿ. ಇದು 0 ಫಸ್ಟ್ ಒನ್ಗೆ, ನಾರ್ಮಲ್ ಸ್ಟಿಚ್ಗೆ. ನಾರ್ಮಲ್ ಸ್ಟಿಚ್ಗೆ ಇದು ಲೆಂತ್ ನಿಮ್ಗೆ ಎಷ್ಟು ಬೇಕಾದ್ರೆ ಇಟ್ಕೊಳ್ಳಿ, ನಿಮ್ಗೆ ಇಷ್ಟ. ನಮ್ಮ ಇಷ್ಟ. ಹಾಂ ನೋಡಿ ಇದರಲ್ಲಿ 2 ಕಂಪಾರ್ಟ್ಮೆಂಟ್ ಇದೆಯಲ್ವಾ? ಇದನ್ನು ಲೆಫ್ಟಲ್ಲಿ ಹಾಕಿದ್ರೆ ಸೂಜಿ ಲೆಫ್ಟು ಬರುತ್ತೆ ನೋಡಿ. ಹಾಂ ಕರೆಕ್ಟಾ? ಅಲ್ಲ ಯಾವಾಗಲೂ ಹಿಂಗೆ ಹಾಕ್ಬೇಕಾ? ನಾನು ಹೇಳ್ತೀನಿ ಒಂದು ನಿಮಿಷ. ಇದು ಲೆಫ್ಟಲ್ಲಿ ಹಾಕಿದ್ರೆ ಸೂಜಿ ಲೆಫ್ಟಿಗೆ ಬರುತ್ತೆ. ಲೆಫ್ಟಲ್ಲಿ ಬಂದಿದೆಯಾ? ಗೊತ್ತಾಯ್ತು, ಬಂತು. ಇದನ್ನೇ ತೆಗ್ಬಿಟ್ಟು ನೀವು ರೈಟ್ಗೆ ಹಾಕಿದ್ರೆ ರೈಟಿಗೆ ಬರುತ್ತೆ. ಎರಡೂ ಸೈಡು ಒಟ್ಟು ಕೂತ್ಕೊಳ್ಳುತ್ತೆ. ಕೂಡುತ್ತೆ. ಇದು ನಾನು ಹೇಳಿದ್ದು ಇವಾಗ ನೀವು ಜಿಪ್ ಹಾಕ್ತೀರಾ, ಜಿಪ್ಪು 2 ಸೈಡ್ ಇರುತ್ತೆ. ಹಾಂ ಲೆಫ್ಟಲ್ಲಿ ಮಾಡ್ಬೇಕಾದ್ರೆ ರೈಟಲ್ಲಿ ಇಡಬೇಕು, ರೈಟಲ್ಲಿ ಮಾಡ್ಬೇಕಾದ್ರೆ ಲೆಫ್ಟಲ್ಲಿ ಇಡಬೇಕು. ಅಂದರೆ ಸಿಂಗಲ್ ಫುಟ್ ಥರ ವರ್ಕ್ ಆಗುತ್ತೆ ಇದು. ಯಾವ ಕಡೆಗೆ ಬೇಕೋ ಆ ಕಡೆ ಹಾಕ್ಬಿಟ್ಟು ಸ್ಟಿಚ್ ಮಾಡೋದು. ಪೈಪಿಂಗು ಅಷ್ಟೇ, ಯಾವ ಕಡೆ ಪೈಪಿಂಗ್ ದಾರ ಹಾಕ್ಬಿಟ್ಟು ಹಿಂಗೆ ಕೊಡ್ತೀರಾ ಪೈಪಿಂಗ್ ಆಗುತ್ತೆ. ನಾವು ಯಾವ ಕಡೆ ಪೈಪಿಂಗ್ ಮಾಡ್ಕೋ ಅದ್ರ ಉಲ್ಟಾ ಸೈಡ್ ಇದನ್ನ ಇಟ್ಕೊಳ್ಬೇಕು, ಅವಾಗ ಆಗುತ್ತೆ. ಜಿಪ್ಪು ಸೇಮ್. ಸರಿ ಸರಿ. ಹಾಂ ಹಾಂ ತೋರಿಸಿ. ಇದು ಹೆಮ್ಮಿಂಗು. ಈಗ ಇಟ್ಬಿಡಿ. ಎಲ್ಲ ಫೋಟೋ ಸೇಮ್ ಸೇಮ್ ಆಯ್ತಲ್ವಾ? ಇಲ್ಲಿ ಬಂದ್ಬಿಟ್ಟು ನೀವು ಅವಾಗ ಹೇಳಿದ್ರಲ್ಲ ಸ್ಟಿಚಿಂಗ್ ಪಕ್ಕ ಜಿಗ್ಜಾಗ್, ಅದ್ರ ಪಕ್ಕದ್ದು ನಿಮಗೆ ಇದು ಹೆಮ್ಮಿಂಗ್. ಥರ್ಡ್ ಒನ್ ಅಲ್ಲ, ಅದ್ರ ಪಕ್ಕ ಫೋರ್ತ್ ಒನ್. ಇವಾಗ ಇದು ಬಟನ್ ಹೋಲ್ ಯಾವುದು ಇದು? ಹೌದು, ಬಟನ್ ಹೋಲ್. ಫೋರ್ತ್ ಒನ್ ಬ್ಲಾಕ್ ಡಿಸೈನ್. ಓಕೆ. ಅಲ್ಲ ನೀವು ಬ್ಲ್ಯಾಕ್ ಅಂತ ಯಾಕೆ ಹೇಳಿದ್ರಿ? ಅದರಲ್ಲಿ 2-3 ಕಲರ್ ಇದೆಯಲ್ಲ. ಕರೆಕ್ಟ್ ಮೇಡಮ್, ಅದಕ್ಕೆ ನಿಮಗೆ ನಾನು ಬ್ಲ್ಯಾಕ್ ಅಂತ ಎಕ್ಸ್ಪೆಷಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೀವು ಇಲ್ಲಿ ಬ್ಲ್ಯಾಕ್ ಅಲ್ಲಿ ಇಟ್ಕೋಬೇಕಂತ ಬ್ಲ್ಯಾಕ್ ಹೇಳ್ತೀನಿ. ಅದು ನನಗೆ ಹೆಂಗೆ ನೆನಪಿರ್ಬೇಕು? ಬ್ಲ್ಯಾಕ್ ಅಲ್ಲ, ಬ್ಲ್ಯಾಕ್ ಅಂತ ನಿಮ್ಗೆ ಗೊತ್ತಿದೆಯಲ್ಲ. ಫುಲ್ ಬ್ಲ್ಯಾಕ್ ಇದೆಯಾ ಅದು? ಹಾಂ ನೋಡಿ, ಇದು ಬ್ಲ್ಯಾಕ್ ಅಲ್ವಾ? ಹಾಂ ಲೆಫ್ಟ್. ಸೊ ಅದಕ್ಕೆ ಇಲ್ಲಿ ನೀವು ಬ್ಲ್ಯಾಕ್ ಇಡಬೇಕಲ್ವಾ? ಓಕೆ. ಫೋರ್ತ್ ಒನ್ ಅದು ಬಟನ್ ಹೋಲಿಂದ ಫೋರ್ತ್ ಒನ್ನು ಇದು ಜಿಗ್ಜಾಗು. ಇದು ಬಿಡ್ತು ನಿಮ್ಮ ಲೆಂತ್ ನಿಮ್ಮ ಇಷ್ಟ ಎಷ್ಟು ಬೇಕಷ್ಟು ಅಂತ. ಹಾಂ ಅಲ್ಲ ಹೆಮ್ಮಿಂಗ ಜಿಗ್ಜಾಗ? ಇದು ಹೆಮ್ಮಿಂಗ್. ಬಟನ್ ಹೋಲಿಂದ ಫೋರ್ತ್ ಒನ್ ಹೆಮ್ಮಿಂಗು. ಹೌದು. ಹಾಂ ಹೆಮ್ಮಿಂಗಲ್ಲಿ ಎಷ್ಟು ಇಡಬೇಕು ಅಂದ್ರೆ ಇದನ್ನ ನಾನು ಇನ್ನೂ ಸೆಟ್ಟಿಂಗ್ ಮಾಡಿಲ್ಲ. ಹಾಂ ಇದು ನೋಡಿ, ಇದು ಸೀರೆ, ಇದು ಫಾಲ್ಗೆ ಇಲ್ಲಿ ಸ್ಟಿಚ್ ಮಾಡಿದ್ದೀರ ಕೆಳಗಡೆ. ಹಾಂ ಇದು ಫಾಲ್ ಅಂತ ಅನ್ಕೊಳ್ಳಿ. ಹೌದು. ಇಲ್ಲಿ ಮೇಲೆ ಹೆಮ್ ಮಾಡಬೇಕು. ಹೌದು. ಅದಕ್ಕೆ ಇದು ಒಳಗಡೆ ಸೈಡಿಂದ ಇಟ್ಕೊಳ್ತಾ ಇರೋದು. ಹೌದು. ಈ ಫಾಲ್ಗೆ ಈ ಥರ ಇರಲ್ಲ, ಇದು ಸ್ಟಿಚ್ ಆಗಿರುತ್ತೆ. ಹೌದು. ಕರೆಕ್ಟ್ ಅಲ್ವಾ? ನಾನು ಈ ಸಿಂಕ್ ಇರೋದಕ್ಕೆ ಹೇಳ್ತಾ ಇದ್ದೀನಿ. ನೀವು ಮಡ್ಚ್ಕೋಬೇಕೀಗ. ಹಾಂ ಈ ಫಾಲ್ ಇರೋದು ಸ್ವಲ್ಪ ಆಚೆ ಬರ್ಬೇಕು. ಸ್ವಲ್ಪ ಫಾಲ್ ಆಚೆ ಬರ್ಬೇಕಾ? ಹಾಂ ಈಗ ಇಡಬೇಕು. ಇದು ಒಳಗಡೆಯಿಂದ ಇಡ್ತಾ ಇರೋದು. ಹಾಂ ಇದರಲ್ಲಿ ಇವಾಗ ಹೇಳ್ರಿ. ಇದು ಓವರ್ ಲಾಕು. ಜಸ್ಟ್ ಇದನ್ನ ಈಗ ಇಟ್ಬಿಟ್ಟು ಲಾಕ್ ಮಾಡಿ. ಇಲ್ಲಿ ಬಂದ್ಬಿಟ್ಟು ಓವರ್ ಲಾಕ್ಗೆ ಇದು ಬಟನ್ ಹೋಲ್ ಪಕ್ಕ ಲೆಫ್ಟ್ದು ಫಸ್ಟ್ ಒನ್. ಲೆಫ್ಟ್ ಇಂದ ಬಟನ್ ಹೋಲ್ ಲೆಫ್ಟ್ ಅಲ್ಲಿ, ಬಟನ್ ಹೋಲ್ ರೈಟ್ ಅಲ್ಲಿ ನಾರ್ಮಲ್ ಸ್ಟಿಚ್. ಲೆಫ್ಟ್ ಅಲ್ಲಿ ಫಸ್ಟ್ ಒನ್. ಇರಿ ಒಂದು ನಿಮಿಷ. ರೆಡ್ ಕಲರ್ ಬಟನ್ ಹೋಲ್ ಪಕ್ಕ ರೈಟ್ ಸೈಡ್ ಅಲ್ಲಿ ಫಸ್ಟ್ ಒನ್ ನಾರ್ಮಲ್ ಸ್ಟಿಚ್, ಸೆಕೆಂಡ್ ಒನ್ ಜಿಗ್ಜಾಗ್. ಕರೆಕ್ಟ್. ಲೆಫ್ಟ್ ಅಲ್ಲಿ ಓವರ್ ಲಾಕ್, ಅದು ರೆಡ್ ಅಲ್ಲಿ. ಇವಾಗ ನಾವೇನೇನು ಸೆಟ್ ಮಾಡೋದು ರೆಡ್ಗೆ ನೀವು ರೆಡ್ ಅಲ್ಲಿ ಏನು ಬರುತ್ತೆ ಅದನ್ನೇ ಸೆಟ್ ಮಾಡಬೇಕು. ಕಲರ್ ಏನು ಬರುತ್ತೆ ನಿಮ್ಗೆ ಅದು ನೆನಪಿದೆ ಅಂತ ಚೆಕ್ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ. ಇದು 5 ಇರ್ಬೇಕು ಕಂಪಲ್ಸರಿ. ಅದು ಇವಾಗ ನೀವು ಯಾವ್ಯಾವ್ದಕ್ಕೆ ಏನೇನು ನಂಬರ್ ಹೇಳಿದ್ರಿ ಇದು ಒಂದೇ ಜ್ಞಾಪಕ ಇರಲ್ಲ ನನಗೆ. ಇದೇ ಜಿಗ್ಜಾಗ ಏನು ಮಾಡ್ತಿದ್ರಿ ಇವಾಗ? ಓವರ್ ಲಾಕ್ ಮಾಡಿ. ಇದನ್ನ ಓವರ್ ಲಾಕ್ ಮಾಡಿ. ಇಲ್ಲ, ಅದು ಓವರ್ ಲಾಕ್ ಆಗೋದಲ್ಲ, ಅದು ಇದೇನಿದು ಜಿಗ್ಜಾಗ್ ಆಗೋದು. ಎರಡು ಸೈಡ್ ಜಿಗ್ಜಾಗ್ ನೋಡಿ. ಎರಡು ಬಟ್ಟೆ ಓಪನ್ ಇದೆ ಅಲ್ವಾ? ಇದೆರಡು ಓಪನ್ ಇದೆ. ನಿಮ್ ಪ್ಯಾಂಟ್ ಅಲ್ಲಿ ಮಾಡ್ತಾರಲ್ರಿ, ನಿಮ್ ಶರ್ಟ್ ಅಲ್ಲಿ ಪ್ಯಾಂಟ್ ಅಲ್ಲಿ ಮಾಡಲ್ಲ. ಜಸ್ಟ್ ಈಗ ಬಟ್ಟೆ ಈಗಿಡಿ, ಲಾಕ್ ಮಾಡಿ. ನಾವು ಫಸ್ಟ್ ಹೊಲಿಗೆ ಹಾಕೊಂಡಿರ್ತೀವಲ್ವಾ ಓವರ್ ಲಾಕ್ ಮಾಡಕ್ಕೆ, ಸ್ಟಿಚ್ ಆಗಿರುತ್ತೆ ಮೇಡಮ್. ನಾನು ಇಲ್ಲಿ ಸ್ಟಿಚ್ ಆಗಿಲ್ವಲ್ಲ ಇಲ್ಲಿ. ಸರಿ ಸರಿ. ಇವಾಗ ಇಲ್ಲಿ
ಇಟ್ಟಿದ್ದೀವಿ, ಹ್ಞೂ ಇದು 2.5 ಇಟ್ಟಿದ್ದೀನಿ, ಮೇಲೆ 2.5 ಇಟ್ಟಾ? ಇದು ನಾನು 3 ಇಟ್ಟಿದ್ದೀನಿ. ಹಾಂ ಇವಾಗ ಇದು ನಾನು 3ರಲ್ಲೇ ಕರೆಕ್ಟಾಗಿ ಬರೋ ಥರ ಹಾಂ ನಿಮ್ಗೆ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಇದೆ, ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಡ್ತೀನಿ ನೋಡಿ. 2 ಸ್ವಿಚ್ಚು ಲೆಫ್ಟಲ್ಲಿ ಬಂತು, ಒಂದೇ ಒಂದು ಸ್ವಿಚ್ಚು ರೈಟಿಗೆ ಬರ್ತಾ ಇದೆ ಹಾಂ ಅಲ್ವಾ? ಟೈಟ್ ಇದೆಯಲ್ಲ, ಯಾಕೆ ಅದು? ಹಾಂ ಇಲ್ಲ ಇಲ್ಲ ಸೆಟ್ ಮಾಡ್ತಾ ಇದ್ದೀರಾ? ಹಾಂ ಹೆಮ್ಮಿಂಗ್ ಅಂದ್ರೂ ಅದು ಓವರ್ಲಾಕ್ ಟೈಪೇ ಬರ್ತಾ ಇದೆಯಾ? ಇಲ್ಲ, ಇಲ್ಲಿ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಹಾಂ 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 ಓಕೆ, ಹಾಂ ಇದು ಒಳಗಡೆಯಿಂದ ಇದು ಓಕೆ. ಇದು ಬಟ್ಟೆ ಇರಲ್ಲ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಥರ ಆಚೆ ಸಿಂಕ್ ಇರಲ್ಲ, ನಿಮಗೆ ವಿತ್ ಸ್ಟಿಚ್ ಬಂದಿರುತ್ತೆ. ಹೌದು, ಫಾಲ್ಸ್ ಸ್ಟಿಚ್ ಇರುತ್ತೆ. ಇಲ್ಲಿ ನೋಡಿ, ಓ ಬಂದಿದೆ ಕರೆಕ್ಟ್. ನೀವು ಸೇಮ್ ಕಲರ್ ಹಾಕಿದ್ರೆ ಇದು ಏನು ಕಾಣಲ್ಲ, same ಕಾಣುತ್ತೆ. ಇವಾಗ ಇದು ಹೆಂಗ್ ಹೊಲ್ದಿದೆ ಅಂದ್ರೆ ಫಾಲ್ಸು ಸೀರೆ ಎರಡು ಸೇರಿ ಹೀಗೆ ಹೊಲ್ದಿದ್ಯಾ? ಇಲ್ಲ, ಫಾಲ್ ಮೇಲೆ ಎಕ್ಸ್ಟ್ರಾ ಸ್ಟಿಚ್ ಬಿದ್ದಿದೆ, ಹಾಂ ಸೀರೆ ಮೇಲೆ ನಿಮಗೆ ಡೈರೆಕ್ಟ್ ಈ ಸ್ಟಿಚ್ ಬಿದ್ದಿದೆ. ಹಾಂ ಇದನ್ನ ಬೇಕಾದ್ರೆ ಇನ್ನೂ ಜಾಸ್ತಿ ಬೇಕಾದ್ರೆ ಇಟ್ಕೋಬೋದು ನೀವು ಲೆಂತ್ ಇದನ್ನು. ಹಾಂ ಇದನ್ನ, ಅಂದ್ರೆ ಈ ಡಾಟ್ ದೂರ ದೂರ ಬರ್ಬೇಕಂದ್ರೆ. ಗೊತ್ತಾಯ್ತು. ಇವಾಗ ಅದನ್ನು ನೀವು ಫಾಲ್ಸಲ್ಲಿ ಸ್ಟಿಚ್ ದೂರ ದೂರ ಬೇಕಂದ್ರೆ ಇದನ್ನ ಎಷ್ಟು ಇಡ್ಬೇಕಂದ್ರೆ ಇವಾಗ ಎಷ್ಟು ಇಟ್ಟಿದ್ರಿ? 4 ಇಟ್ಕೋಬೋದು. ಅಲ್ಲ, ನೀವು ಎಷ್ಟು ಇಟ್ಟಿದ್ರಿ ಇವಾಗ? ಯಾವಾಗ ನೀವು ಇದನ್ನ ಹಾಕಕ್ಕೆ? ಇವಾಗ ನಾನು 2.5 ಇಟ್ಟಿದ್ದೆ. ಹಾಂ, ಮತ್ತೆ ಇನ್ನೊಂದು 3.5 ಇಟ್ಟಿದ್ದೀನಿ ನೋಡಿ. 3.5 ಇಟ್ಟಿದ್ದೀರಾ? ಹಾಂ. ಮಧ್ಯದ್ದೇನು ಸೆಟ್ಟಿಂಗ್ ಇಲ್ವಾ? ಮಧ್ಯದ್ದು ಅವಾಗ ಯಾವುದು ಮಧ್ಯದ್ದು? ಇಲ್ಲ ಇಲ್ಲ, ಮಧ್ಯದ ಆಲ್ವೇಸ್ ಕಂಪ್ಲೀಟ್ 3. ಅದಕ್ಕೆ ನಾನು 3ಕ್ಕೆ ಸೆಟ್ ಮಾಡಿದ್ದೀನಿ. ಯಾವಾಗ ಇಟ್ಟರು ನೀವು 3ಕ್ಕೆ ಇಡಿ. 3ಕ್ಕೆ ಇಟ್ಬಿಟ್ಟು ಜಸ್ಟ್ ಸ್ಟಿಚ್ ಸ್ಟಾರ್ಟ್ ಮಾಡಿದ್ರೆ ಬೇಗ ಇನ್ನೊಂಚೂರು ಟೈಟ್ ಬೇಕಂದ್ರೆ ಇನ್ನೊಂಚೂರು ಟೈಟ್ ಮಾಡ್ಕೊಳ್ಳಿ, ಅಂದರೆ ಇನ್ನೂ ಆ ಡಾಟ್ ಕಾಣಬಾರ್ದು, ಅಂದರೆ ಒಳಗಡೆ ಇನ್ನೂ ಚಿಕ್ಕದಾಗಿ ಬರುತ್ತೆ ಅಂತ. ಹೊಲಿಗೆ ಚಿಕ್ಕದಾಗಿ ಬರಬೇಕು ಅಂದರೆ ನೀವು ಇದನ್ನು ಟೈಟ್ ಮಾಡ್ಕೋಬೇಕು. ಅಲ್ಲ, ನಾನು ಆಚೆ ಡಾಟ್ ಕಾಣ್ತದಲ್ವ, ಅದು ಗೊತ್ತಾಯ್ತು. ಡಾಟ್ ತುಂಬ ಚಿಕ್ಕದಾಗಿ ಕಾಣಬೇಕು ಅಂದರೆ ಕಾಣ್ದಂಗೆ. ಗೊತ್ತಾಯ್ತು ನಂಗೆ. ಹಾಂ, ಆ ಥರ. ಸ್ವಲ್ಪ ದಾರ ಹೆಚ್ಚಿಗೆ ವೇಸ್ಟ್ ಆಗುತ್ತೆ ಇದರಲ್ಲಿ. ಏನು ವೇಸ್ಟ್ ಆಗಲ್ಲ. ಯಾಕೆ ಹೇಳಿ, ಅಲ್ಲಿ ಹಿಂದೆ ಎಲ್ಲ ಫುಲ್ ಹೊಲಿಗೆ ಬರುತ್ತಲ್ಲ ಅದು ದಾರ, ನಾವು ಕೈಯಲ್ಲಿ ಮಾಡಿದಾಗ. ಇರಿ ನಾನು ಹೇಳ್ತೇನೆ. ಹಾಂ ನೋಡಿ, ಇವಾಗ ನೀವು 3.5 ಇಟ್ಟಿದ್ರಿ ನೋಡಿ ಡಿಸ್ಟೆನ್ಸ್. ಹಾಂ, ಇದಕ್ಕೂ ಡಿಸ್ಟೆನ್ಸ್ ಡಿಫ್ರೆನ್ಸ್ ಗೊತ್ತಾಯ್ತು. ಇವಾಗ ಇದು ಕಡಿಮೆ ಬರಬೇಕು ಅಂದರೆ ನೋಡಿ, ಈ ಹೊಲಿಗೆ ಈ ಥರ ಅಗಲ ಬಂದಿದೆಯಲ್ಲ, ಇದು ಕಡಿಮೆ ಬರಬೇಕು ಅಂದರೆ ನೀವು ಇದನ್ನ ಟೈಟು ಲೂಸು ಮಾಡ್ಕೊಂಡು. ಇಲ್ಲ ಇಲ್ಲ ಇಲ್ಲ, ನೀವು ಒಂದೇ ಸೆಟ್ಟಿಂಗ್ ಅಲ್ಲ, ನಾನು ಅದಕ್ಕೆ ಫಸ್ಟ್ ಸೆಟ್ ನೀವೇ ಸೆಟ್ ಮಾಡ್ತಾ ಇದ್ದೀರಾ? ನೀವು ಮತ್ತೆ ಅದನ್ನು ಚೇಂಜ್ ಮಾಡೋದು ಬೇಡ, ಮಾಡಂಗಿಲ್ಲ. ಹಾಂ, ಓಕೆ. 3ಕ್ಕೆ ಇಡಬೇಕು ಕಂಪಲ್ಸರಿ. ನೀವು 3ಕ್ಕೆ ಇಟ್ಟರೆ ಅದು ಆ ಸೆಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಹೆಮ್ಮಿಂಗಿಗೆ ಇದು ಮಧ್ಯದ 3, ಇದು ನಮ್ಗೆ ಬೇಕಾದಷ್ಟು ಲೆಂತ್. ಹೌದು. ಈ ಮ್ಯಾನ್ಯುವಲ್ ಇದೆಯಾ ಬುಕ್ಕಲ್ಲಿ? ಇದೆಲ್ಲ ಇಲ್ಲ ಸರ್, ಅವೆಲ್ಲ ಇರಲ್ಲ. ಕಲ್ತ್ಕೋಬೇಕು. ಮಾಡಿ ಡೌಟ್ ಇದ್ರೆ ಫೋನ್ ಮಾಡಿ ಕೇಳಿ ಹೇಳ್ತೀನಿ. ಹಾಂ ಹಾಂ. ಇವಾಗ ಇದನ್ನು ಬೇಕು ಇನ್ನೊಂದ್ಸರಿ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಇದು ಫಾಲು ಆಯಿತಾ, ಇವಾಗ ಕರೆಕ್ಟಾಗಿ ಬರುತ್ತೆ ನಿಮಗೆ. ಇದು ಸ್ಯಾರಿ ನಾನು ಹಿಡ್ಕೊತೀನಿ, ನೀವು ಹಿಡ್ಕೊಳ್ರಿ ಕ್ಯಾಮ್ರಾ ಒಂದು ನಿಮಿಷ. ಹೊಲಿಲಿ ಇರು ನೀನು. ಅಲ್ಲಲ್ಲ, ನಾನು ಅದು ಹಿಡಿದು ಬಟ್ಟೆ ತೋರಿಸ್ತೀನಿ ಇರಿ, ನೀವು ಹಿಡ್ಕೊಳ್ರಿ ಒಂದು ನಿಮಿಷ ಕ್ಯಾಮ್ರಾ. ಇದು ಫಾಲು. ಇರಿ, ಅದನ್ನೇ ಕಲ್ತ್ಕೋಬೇಕು ನಾನು. ಇವಾಗ ಇದು ಫಾಲ್, ಇದನ್ನು ಫಾಲ್ ಅಂದ್ಕೊಳ್ಳಿ. ಹಾಂ ಹಾಂ. ಇದು ಸೀರೆ ಅಂದ್ಕೊಳ್ಳಿ. ನಮ್ಮ ಮಿಷಿನಿಗೆ ಕೊಡಬೇಕಾಗಿದ್ದು ಇಲ್ಲಿ ತೋರಿಸ್ತೀನಿ ನಾನು. ಇದು ಫಾಲು, ಇದು ಸೀರೆ. ನಾವು ಮಿಷಿನಿಗೆ ಕೊಡಬೇಕಾಗಿದ್ದು ಹಿಂಗೆ ಕೊಡಬೇಕು. ಕರೆಕ್ಟ್, ಹೀಗೆ ಹೀಗೆ ಸೀರೆ ಮೇಲೆ ಬರಬೇಕು, ಫಾಲ್ ಫಾಲ್ ಕೆಳಗೆ ಹೋಗ್ಬೇಕು, ಒಂಚೂರು ಎಕ್ಸ್ಟ್ರಾ ಬರಬೇಕು, ಒಂಚೂರು ಎಕ್ಸ್ಟ್ರಾ ಬರಬೇಕು. ಹೇಳ್ಕೊಂಡು ಕರೆಕ್ಟ್ ಅಷ್ಟು ಹಿಂಗೆ ಬರಬೇಕು. ಎಕ್ಸಾಕ್ಟ್ಲಿ ನೋಡಿ. ಸರಿ ಸರಿ, ಅದನ್ನೇ ಕೇಳ್ಬೇಕಾಗಿ ನನಗೆ ಗೊತ್ತಾಗ್ಬೇಕಲ್ಲ, ನೋಡಿದ್ರೆ ಗೊತ್ತಾಗಲ್ಲ. ಹಿಡಿದಿದ್ದೀರಾ? ಹಿಡೀರಿ. ಚೆನ್ನಾಗಿ ಬಂದಿದೆ. ಇದು ಕಮ್ಮಿ ಬರಬೇಕು ಅಂದರೆ ಈ ಡಾಟ್ ಇದು ಬೇಕಾದ್ರೆ ಇನ್ನೊಂಚೂರು ಬೇಕಾದ್ರೆ ಟೈಟ್ ಮಾಡ್ಕೋಬೋದು ಇದನ್ನು ಅಷ್ಟೇ. ಇನ್ನು ಡಾಟ್ ಕಮ್ಮಿ ಬರಬೇಕು ಅಂದರೆ ಅದನ್ನೇ ನಾನು ಕೇಳಿ, ಇದನ್ನು ಕಮ್ಮಿ ಬರಬೇಕು ಅಂದರೆ ಅಲ್ಲಿ ಮಾಡ್ಕೋಬೇಕು.
ಹೋಗಾರೆ ನೀವು ಸೀರೆ ಈ ಫಾಲ್ಸ್ ಜೊತೆ ಸೀರೆನ ಹಿಂಗೆ ಮಡಚಬೇಕು, ಸ್ಟಿಚಿಂಗ್ ಥರ. ಹಾಂ, ಅದನ್ನು ಮಡ್ಚೋದೇ ಕೇಳ್ಕೊಂಡೆ ನಾನು, ಯಾಕಂದರೆ ನಮಗೆ ಗೊತ್ತಾಗಬೇಕಲ್ಲ ಅದು, ಅದೇ ಇಂಪಾರ್ಟೆಂಟು. ಎಷ್ಟೊತ್ತಾಗ ನಾವು ಊಟ ಇದನ್ನ ಯಾಕೆ 2 ಫೋಲ್ಡ್ ಮಾಡಿದ್ರಿ? ಇಲ್ಲ, ಫಾಲ್ ದಪ್ಪ ಇದೆ ಅಂತ ನಿಮ್ಗೆ ಗೊತ್ತಾಗಿದೆ. ಅಲ್ಲಿ ಸ್ಟಿಚ್ ಸೈಡಲ್ಲೆಲ್ಲ ಬಿಚ್ಕೊಂತದಲ್ಲ, ಅದಕ್ಕೆ ಇವು ಕೆಳಗಡೆ ಫಾಲು. ನಿಮ್ಗೆ ಅದು ನಾನು ಕ್ಲೀನಾಗಿ ಅದು ಗೊತ್ತಾಗಲಿ ಅಂತ. ಹಾಂ, ನೀವು ಅದು ಸೆಟ್ಟಿಂಗ್ ಜಾಸ್ತಿ ಮಾಡಿದ್ರಲ್ಲ, ಅದು ಇದು ಈ ಕಡೆ ಬರೋದು ಹಿಂಗೆ ಬರುತ್ತೆ, ತಗೊಂಡು ಹಿಂಗೆ ಬರುತ್ತೆ, ಅವಾಗ ಅದು ಅಲ್ಲಿ ಕೆಳಗೆ ಹಂಗೆ ಕಾಣುತ್ತೆ. ಇಲ್ಲಿ ಬಂದಿರೋ ಥ್ರೆಡ್ ವೇಸ್ಟ್ ಆಗುತ್ತೆ, ಗೊತ್ತಾಯ್ತು ಬಿಡಿ. ಫುಲ್ಲು ಫಾಲ್ಸ್ ಹೊಲಿಗೆ ಬರುತ್ತೆ ಅವಾಗ. ಹೌದು, ಇವಾಗ ಕ್ಲಿಯರ್ ಕಾಣುತ್ತೆ ನೋಡಿ ನಿಮಗೆ. ನೋಡಿ ಇವಾಗ ಡಾಟ್ ಈಗ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಂ, ಅಷ್ಟೇ. ಆ ಸೆಟ್ಟಿಂಗ್ ಒಂದು ಡಾಟ್ ಇಟ್ಟರೆ ಹಾಂ, ಈ ಥರ ಬರುತ್ತೆ. ಈಗ ನೀವು ಸೆಟ್ ಮಾಡಿದ್ದೀರಾ ಇಷ್ಟು ಬರೋಕ್ಕೆ. ಇನ್ನೊಂದು ಚೂರು ಉದ್ದ ಬೇಕು ಅಂದರೆ ನಾನು ಇದನ್ನು ಜಾಸ್ತಿ ಮಾಡ್ಕೊಳ್ಳಿ. ಜಾಸ್ತಿ ಬೇಕಂದ್ರೆ ನಾ ಇದು ಹೇಳಿದ್ದು, ಅದು ಬೇಕಾದ್ರೆ ಚೂರು ಲೂಸ್ ಮಾಡಿ, ಲೂಸ್. ತುಂಬ ಸಣ್ಣ ಆದರೆ ಸೀರೆ ಕಿತ್ಕೊಂಡ್ಬರುತ್ತೆ ಅಂತ. ಆಮೇಲೆ ಸೇಮ್ ಕಲರ್ ಇರುತ್ತೆ, ನಮಗೆ ಕಾಣಲ್ಲ. ಇದು ಸೀರೆ ಕಿತ್ಕೊಂಡ್ಬಂದ್ಬಿಡ್ತು, ನೀವು ಇದಕ್ಕಿಂತ ದೊಡ್ಡದೇ ಮಾಡಿಟ್ಟಿರಿ. ಸಾಕು. ಓಕೆ, ಇದಿಷ್ಟೇ. ಇನ್ ಕೇಸ್ ನೀವು ಸೆಟ್ ಮಾಡ್ಬೇಕಾದ್ರೆ ಡೌಟ್ ಇದ್ರೆ ನೀವು ಕಾಲ್ ಮಾಡಿ ಕೇಳಿದ್ರೆ ನಾನು ಹೇಳ್ತೀನಿ. ಇದು ಹೆಮ್ಮಿಂಗ್, ಇದು ಕಾರ್ಡಿಂಗ್ ಫುಟ್ಟು. ನೋಡಿ ಇಲ್ಲಿ ಕೊಟ್ಟಿದೆ ನೋಡಿ. ಇದರಲ್ಲಿ ಕಾರ್ಡಿಂಗ್ ಅಂದರೆ ಕಾರ್ಡಿಂಗ್ ಒಂದೇ ಅಂತಲ್ಲ, ನೀವು ಲೇಸ್ ಬೇಕಾದ್ರೂ ಹಾಕ್ಬೋದು. ಓವರ್ಲಾಕ್ ನೀವು ತಗೊಳ್ಳಿ, ಇದು ಓವರ್ಲಾಕ್ ಇದೇನು ಸರ್? ಇದು ಓವರ್ಲಾಕ್ ಸರ್. ಏನೇನು ಮಾಡುತ್ತೆ? ಓವರ್ಲಾಕ್ ಒಂದೇ. ಓವರ್ಲಾಕ್ ಒಂದೇ. ಓಕೆ, ಇದು ತಗೋ. ನೆಕ್ಸ್ಟ್ ಕೊಡು. ನಾನು ಇದು ಹೆಮ್ಮಿಂಗ್ ಸರ್. ಇದು ಹೆಮ್ಮಿಂಗ್ ಸರ್. ಹೆಮ್ಮಿಂಗ್ ಏನು ಮಾಡುತ್ತೆ? ಬರೀ ಹೆಮ್ಮಿಂಗಾ? ಹೆಮ್ಮಿಂಗ್ ಒಂದೇ, ಬೇರೆ ಏನು ಮಾಡಲ್ಲ. ಕೊಡ್ರಿ. ಇದು ಎಂಬ್ರಾಯ್ಡ್ರಿ, ಅದು ಎಂಬ್ರಾಯ್ಡ್ರಿ ಫುಟ್ಟು. ಬರೀ ಎಂಬ್ರಾಯ್ಡ್ರಿ. ಎಂಬ್ರಾಯ್ಡ್ರಿ ಬಿಟ್ರೆ ಏನು ಮಾಡಲ್ಲ. ಅದು ಕಾರ್ಡಿಂಗ್. ಇದು ಸರ್ ಕಾರ್ಡಿಂಗ್ ಫುಡ್ ಸರ್. ಕಾರ್ಡಿಂಗು ಮತ್ತು ಲೇಸ್ ಎರಡು ಹಾಕ್ಬೋದು. ಓ, ಕಾರ್ಡಿಂಗು ಲೇಸು ಬಿಟ್ರೆ ಏನು ಮಾಡಲ್ಲ. ಇದು ಇಲ್ಲ, ಇದು ಹಿಂದ್ಗಡೆ ಈ ಥರ ಇದೆ, ಮುಂದೆ ಈ ಥರ ಇದೆ. ಕಾರ್ಡಿಂಗು ಲೇಸು ಅಷ್ಟೇನಾ? ಅಲ್ಲಿ ನಮ್ಮ ಹತ್ರ ಇರೋ ತಗೊಳ್ರಿ. ನಮ್ಮ ಹತ್ರ ಇರೋವೆಲ್ಲ ಮಾಮೂಲಿ ಇವು. ಇಲ್ಲ, ಇದೇನು ಸರ್? ಇದು ಪೀಕೋ ಮಾಡೋದಕ್ಕೆ. ಪೀಕೋ ಈ ಥರ ಇದೆ ಹಿಂದ್ಗಡೆ, ಮುಂದೆ ಇದೆ ಪೀಕೋನಾ? ಇದು ನಮ್ದ್ರಿ. ಇದು ಇದು ಬಂದು ನಿಮಗೆ ಜಿಪ್ ಅಟ್ಯಾಚ್ ಮಾಡೋದಕ್ಕೆ. ಜಿಪ್ ಅಟ್ಯಾಚ್ ಅಷ್ಟೇ ಅಲ್ಲ? ಇದು ನಂತರ ಇಟ್ಕೊಂಡಿದ್ದೀನಿ, ಕೊಡಿ.